ನಾವು ನಮ್ಮ ಮನೆ ಸುತ್ತಮುತ್ತ ಒಂದು ಗಾರ್ಡನ್ ಮಾಡಬೇಕಂದ್ರೆ 108 ಟೆನ್ಷನ್ನು. ನೀರಿರುತ್ತಾ, ನೀರು ಯಾವಾಗ ಹಾಕ್ತೀವಿ, ಗೊಬ್ಬರ ಹಾಕಬೇಕು, ಆಮೇಲೆ ಅದನ್ನ ಮೇಂಟೈನ್ ಮಾಡಬೇಕು, ನಾವಿಲ್ಲ ಅಂದರೆ ಇನ್ಯಾರು ನೋಡ್ಕೊಳ್ತಾರೆ, ಇಷ್ಟೆಲ್ಲ ಟೆನ್ಷನ್ ಮಧ್ಯದಲ್ಲಿ ನೋಡಿ ನನ್ನ ಸುತ್ತಮುತ್ತ ಎಷ್ಟು ಚೆನ್ನಾಗಿ ಫ್ಲವರ್ ಬೆಳ್ಕೊಂಡಿದೆ. ಎಲ್ಲೋ ಕಲರ್ ಫ್ಲವರ್ಸು. ಇದು ಯಾರು ನೀರು ಹಾಕ್ತಾರೆ, ಯಾರು ಮೇಂಟೈನ್ ಮಾಡ್ತಾರೆ, ಇಲ್ಲ ಯಾರಿಗೆ ಇದು ಇನ್ಚಾರ್ಜ್ ಕೊಟ್ಟಿದ್ದಾರೆ, ಎಷ್ಟು ಚೆಕ್ ಲಿಸ್ಟ್ ಫಾಲೋ ಮಾಡ್ತಾ ಇದ್ದೀರಿ, ಯಾವುದು ಮ್ಯಾಟರ್ ಆಗಲ್ಲ. ಬಿಕಾಸ್ ನೇಚರ್ ಡಸಂಟ್ ನೀಡ್ ಅಸ್, ನೇಚರ್ ವಿಲ್ ಗ್ರೋ ಆನ್ ಇಟ್ಸ್ ಓನ್. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವೆಲ್ಕಮ್ ಟು ಎವರ್ಗ್ರೀನ್ ಕೌಂಟಿ, ಇಂಡಿಯಾಸ್ ಫಸ್ಟ್ ಅಡ್ವೆಂಚರ್ ರಿಟ್ರೀಟ್. ಇಲ್ಲಿ ಬಂದಾಗ ಯು ವಿಲ್ ಗೆಟ್ ಟು ಎಕ್ಸ್ಪೀರಿಯನ್ಸ್ ದ ರಿಯಲ್ ಮ್ಯಾಜಿಕ್ ಆಫ್ ಲೈಫ್. ಯಾಕೆಂತ ಹೇಳಿದ್ರೆ ಯು ವಿಲ್ ಹ್ಯಾವ್ ದ ಅವೇರ್ನೆಸ್ ಅಬೌಟ್ ನೇಚರ್, ಯು ವಿಲ್ ಹ್ಯಾವ್ ದ ನೇಚರ್ ಕನೆಕ್ಷನ್, ಸೊ ದಟ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ಯುವರ್ ಪರ್ಪಸ್. ನೀವು ಎಷ್ಟೇ ಬಿಸಿ ಇರಿ, ಪಾಸ್ ಆಗಿ, ರೀಚಾರ್ಜ್ ಆಗಿ, ರಿಫ್ಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಪರ್ಪಸ್ ಏನು ಲೈಫಲ್ಲಿ ಅಂತ. ದಿಸ್ ಈಸ್ ಗೋಯಿಂಗ್ ಟು ಬಿ ಮ್ಯಾಜಿಕಲ್. ಐ ಆಮ್ ಸೂಪರ್ ಎಕ್ಸೈಟೆಡ್. ವಿ ವಿಲ್ ಸಿ ಯು ಇನ್ ಕೂರ್ಗ್. ಯೋಚನೆ ಮಾಡಬೇಡಿ, ಕ್ಲಿಕ್ ಮಾಡಿ, ಬುಕ್ ಮಾಡಿ, ಆ್ಯಂಡ್ ವಿಲ್ ಸಿ ಯು ಇನ್ ಸೈಡ್.